श्री गुरु चरण सरोज रज निज मन मुकुर सुधारी बरनौ रघुबर बिमल जसु जो दायक फल चारी। श्री गुरु चरण कमलगळ धूळिनिंद ನನ್ನ ಮನರೂಪಿ ಕನ್ನಡಿಯನ್ನು ಸ್ವಚ್ಛ ಮಾಡಿಕೊಂಡು ಧರ್ಮ ಅರ್ಥ ಕಾಮ ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥ ರೂಪಿ ಫಲಗಳನ್ನು ದಯಪಾಲಿಸುವಂತಹ ರಘುವರನ ನಿರ್ಮಲವಾದ ಯಶಸ್ಸನ್ನು ವರ್ಣಿಸಿ ಹಾಡುತ್ತೇನೆ. ಬುದ್ಧಿಹೀನತನು ಜಾನಿಕೆ ಸುಮಿರೌ ಪವನ ಕುಮಾರ ಬಲಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಶ ಬಿಕಾರ. ಹೇ ಪವನ ಕುಮಾರ, ನನ್ನ ಪ್ರಾರ್ಥನೆಯನ್ನು ಕೇಳು. ಬುದ್ಧಿಹೀನನಾದ ನನಗೆ ಒಳ್ಳೆಯ ಬುದ್ಧಿಯನ್ನು ಕರುಣಿಸು. ಬಲ ಬುದ್ಧಿ ಜ್ಞಾನ ಇತ್ಯಾದಿಗಳನ್ನು ಕೊಟ್ಟು ಅಜ್ಞಾನ ಕ್ಲೇಶ ಭ್ರಮೆ ರಾಗ ದ್ವೇಷಾದಿ ಪಂಚ ಕ್ಲೇಶಗಳನ್ನು ಮತ್ತು ಜನನ ಮರಣಾದಿ ಆರು ವಿಕಾರಗಳನ್ನು ಹೋಗಲಾಡಿಸು. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಸತಿಹು ಲೋಕವು ಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ. ಹೇ ಹನುಮಂತ, ನೀನು ಜ್ಞಾನ ಹಾಗೂ ಗುಣಗಳ ಸಾಗರ, ಎಲೈ ಕಪಿವರ, ನಿನ್ನ ತೇಜಸ್ಸಿನ ಪ್ರಕಾಶದಿಂದ ಮೂರು ಲೋಕಗಳು ಶೋಭಾಯಮಾನವಾಗಿವೆ, ನಿನಗೆ ಜಯವಾಗಲಿ. ಓ ರಾಮದೂತ, ನೀನು ಅತುಲನೀಯ ಪರಾಕ್ರಮದ ನೆಲೆಯಾಗಿರುವೆ. ವಾಯುಪುತ್ರನೆಂಬ ಹೆಸರು ಪಡೆದಿರುವ ಅಂಜನಾದೇವಿಯ ಮಗನಾದ ಆಂಜನೇಯನೇ ನಿನಗೆ ವಂದನೆ. ಮಹಾವೀರ ವಿಕ್ರಮ ವಜರಂಗಿ ಕುಮತಿ ನಿವಾರ ಸುಮತಿ ಕೇಸಂಗಿ ಕಂಚನ ಬರ್ಣ ಬಿರಾಜ ಸುಬೇಸ ಕಾನನ ಕುಂಡಲ ಕುಂಚಿತ ಕೇಸ. ಓ ಕಪೀಶ್ವರ, ನೀನು ಮಹಾನ್ ವೀರ ಮಹಾಪರಾಕ್ರಮಿ ಮತ್ತು ನಿನ್ನ ಶರೀರ ವಜ್ರದಂತೆ ಬಲಯುತವಾಗಿದೆ. ನೀನು ದುರ್ಬುದ್ಧಿಯನ್ನು ನಾಶ ಮಾಡಿ ಸದ್ಬುದ್ಧಿಯುಳ್ಳವರ ಸಂಘವನ್ನು ದೊರಕಿಸಿಕೊಡುವೆ, ನಿನಗೆ ಸಾಷ್ಟಾಂಗ ವಂದನೆ. ಬಂಗಾರದಂತಹ ಕಾಂತಿಯ ನಿನ್ನೀ ಸುಂದರ ವೇಷವು ಬಹಳ ಶೋಭಾಯಮಾನವಾಗಿದೆ. ಸುಂದರವಾದ ಕರ್ಣಕುಂಡಲಗಳಿಂದಲೂ ಅಂದವಾದ ಗುಂಗುರು ಮಿಂಚಿನಂತಹ ಕೇಶರಾಶಿಗಳಿಂದಲೂ ಶೋಭಿಸುತ್ತಿರುವ ಹನುಮಂತನೇ, ನಿನಗೆ ಅನಂತ ನಮಸ್ಕಾರಗಳು. ಹಾಥ ಬಜ್ರ ಔ ಧ್ವಜ ಬಿರಾಜೆ ಕಾಂಧೆ ಮೂಂಜ ಜನೇವೂ ಸಾಜೆ ಸಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗಬಂಧನ. ವಜ್ರದಂತಹ ಗದೆ ಮತ್ತು ಧ್ವಜ ನಿನ್ನ ಕೈಗಳಲ್ಲಿ ವಿಶೇಷ ರೂಪದಿಂದ ಕಾಂತಿಯನ್ನು ಪಡೆಯುತ್ತಿವೆ. ನಿನ್ನ ಹೆಗಲ ಮೇಲೆ ಪವಿತ್ರವಾದ ಯಜ್ಞೋಪವೀತವು ಅಲಂಕಾರ ಪ್ರಾಯವಾಗಿದೆ. ಓ ಮಾರುತಾತ್ಮಜ, ನಿನಗೆ ಪ್ರಣಾಮಗಳು. ಎಲೈ ಮಾರುತಿ, ನೀನು ಸಾಕ್ಷಾತ್ ಶಂಕರ, ನೀನೇ ಭಗವಾನ್ ಶ್ರೀರಾಮನ ಕೈಂಕರ್ಯ ಮಾಡುವುದಕ್ಕೋಸ್ಕರ ಕೇಸರಿ ನಂದನನ ರೂಪದಲ್ಲಿ ಅವತರಿಸಿರುವೆ. ನಿನ್ನ ತೇಜಸ್ಸು ಹಾಗೂ ಪ್ರತಾಪ ಮಹತ್ತರವಾದದ್ದು, ಜಗತ್ತೆಲ್ಲಾ ನಿನಗೆ ತಲೆಬಾಗಿ ನಮಿಸುವುದು. ವಿದ್ಯಾವಾನ್ ಗುಣೀಯತಿ ಚಾತುರ ರಾಮ ಕಾಜ ಕರಿಬೇಕೋ ಆತುರ ಪ್ರಭು ಚರಿತ್ರ ಸುನಿಬೇಕೋ ರಸಿಯ ರಾಮ್ ಲಖನ್ ಸೀತಾಮನ್ ಬಸಿಯ. ನೀನು ದೊಡ್ಡ ವಿದ್ವಾಂಸ, ಅಂತೆಯೇ ಸದ್ಗುಣ ಸಂಪನ್ನ ಹಾಗೂ ಅತ್ಯಂತ ಚತುರ. ಶ್ರೀರಾಮನ ಕಾರ್ಯಗಳನ್ನು ಮಾಡಲು ಸದಾ ಅತ್ಯಂತ ಉತ್ಸುಕನಾಗಿರುವ ರಾಮದೂತನೇ ನಿನಗೆ ಶರಣು. ಹೇ ಹನುಮಂತ, ಪ್ರಭು ಶ್ರೀರಾಮಚಂದ್ರನ ದಿವ್ಯ ಚರಿತ್ರೆಯನ್ನು ಕೇಳುತ್ತಾ ಮೈಮರೆಯುವ ರಸಿಕ ನೀನು. ಶ್ರೀರಾಮ ಸೀತಾಮಾತೆ ಮತ್ತು ಲಕ್ಷ್ಮಣರನ್ನು ನಿನ್ನ ಹೃದಯದಲ್ಲಿ ನೆಲೆಯಾಗಿಸಿಕೊಂಡಿರುವ ಕಪಿವರ್ಯನೇ, ನಿನಗೆ ನನ್ನ ಅಗಣಿತ ವಂದನೆಗಳು. ಸೂಕ್ಷ್ಮ ರೂಪ ಧರಿಸಿ ಯಹಿ ನಿಖಾವ ಬಿಕಟ ರೂಪ ಧರಿ ಲಂಕ ಜರಾವ ಭೀಮ ರೂಪ ಧರಿ ಅಸುರ ಸಂಹಾರೆ ರಾಮಚಂದ್ರಕ್ಕೆ ಕಾಜಸವಾರೆ. ಹೇ ಹನುಮಂತ, ಲಂಕಾನಗರದ ಅಶೋಕವನದಲ್ಲಿದ್ದ ಸೀತಾಮಾತೆಯನ್ನು ಕಾಣಲು ಹೋದಾಗ ಸೂಕ್ಷ್ಮ ರೂಪವನ್ನು ಧರಿಸಿ ಆಕೆಗೆ ನೀನು ಕಾಣಿಸಿಕೊಂಡಿರುವೆ ಮತ್ತು ಲಂಕಾಪಟ್ಟಣವನ್ನು ಸುಟ್ಟು ಭಸ್ಮ ಮಾಡುವಾಗ ಭಯಂಕರ ರೂಪವನ್ನು ತಳೆದವನೇ, ಓ ಲೀಲಾಮಯ ಹನುಮನೇ, ನಿನಗೆ ವಂದನೆಗಳು.
ಭಯಂಕರ ರೂಪವನ್ನು ತಾಳಿ ಅಸುರರನ್ನು ಸಂಹಾರ ಮಾಡಿ ಶ್ರೀರಾಮನ ಕೈಂಕರ್ಯವನ್ನು ಸಾಧಿಸಿದ ಧೀರನೇ, ನಿನಗೆ ವಂದನೆಗಳು. ಲಾಯ ಸಜೀವನ ಲಖನಜಿಯಾಯೇ ಶ್ರೀ ರಘುಬೀರ ಹರ ಶಿವುರ್ಲಾಯೇ ರಘುಪತಿ ಕೀನೀ ಬಹುತ ಬಡಾಯಿ ತುಮ ಮಮ ಪ್ರಿಯ ಭರತ ಹಿ ಸಮ ಭಾಯಿ. ಹೇ ಹನುಮಂತ, ಸಂಜೀವಿನೆಂಬ ದಿವ್ಯವಾದ ಔಷಧಿಯನ್ನು ತಂದು ಮೂರ್ಛಿತನಾಗಿದ್ದ ಲಕ್ಷ್ಮಣನನ್ನು ಬದುಕಿಸಿದ ನಿನ್ನನ್ನು ಶ್ರೀ ರಘುವೀರನು ಸಂತಸದಿಂದ ಎದೆಗೆ ಬಿಗಿದಪ್ಪಿಕೊಂಡನು. ಹಾಗೂ ಸಂತುಷ್ಟನಾಗಿ ಶ್ರೀರಾಮನು ನಿನ್ನನ್ನು ಬಹಳವಾಗಿ ಪ್ರಶಂಸಿಸಿ, ನೀನು ನನ್ನ ಪ್ರಿಯ ಸಹೋದರ ಭರತನಿಗೆ ಸಮನಾಗಿ ಪ್ರಿಯವಾಗಿರುವೆ ಎಂದು ಹೇಳಿದನು. ಸಹಸ ಬದನ ತುಮ್ಹರೋ ಜಸ ಗಾವೆ ಅಸ ಕಹಿ ಶ್ರೀಪತಿ ಕಂಠ ಲಗಾವೆ ಸನಕಾದಿಕ ಬ್ರಹ್ಮಾದಿ ಮುನೀಸ ನಾರದ ಸಾರದ ಸಹಿತ ಅಹೀಸ. ಸಹಸ್ರ ಮುಖಗಳು ನಿನ್ನ ಕೀರ್ತಿಯನ್ನು ಹಾಡಿ ಹೊಗಳುತ್ತಾ ಇವೆ ಎಂದು ಹೇಳುತ್ತಾ ಹರ್ಷಪೂರಿತನಾದ ಸೀತಾಪತಿ ರಾಮಚಂದ್ರನು ನಿನ್ನನ್ನು ಗಾಢವಾಗಿ ಆಲಂಗಿಸಿದನು. ಹೇ ಭಕ್ತವರ ಹನುಮಾನ್, ನಿನಗೆ ಪುನಃ ಪುನಃ ವಂದನೆಗಳು. ನಾರದ ಮಹರ್ಷಿಗಳು, ಸನಕಾದಿ ಮುನಿಗಳು, ಆದಿಶೇಷ, ಬ್ರಹ್ಮ ಮತ್ತು ಶಾರದಾದೇವಿ ಸಹಿತ ನಿನ್ನ ಗುಣಗಳನ್ನು ಹಾಡಿ ಹೊಗಳುವರು. ಎಲೈ ಆಂಜನೇಯನೇ, ನಿನಗೆ ನಮಸ್ಕಾರಗಳು. ಜಮ ಕುಬೇರ ದಿಕ್ಪಾಲ ಜಹಾತೆ ಕವಿ ಕೋವಿದ ಕಹಿಸಕೆ ಕಹಾತೆ ತುಮ ಉಪಕಾರ ಸುಗ್ರೀವ ಹಿ ಕೀನ್ಹ ರಾಮ ಮಿಲಾಯ ರಾಜ ಪದ ದೀನ್ಹ. ಯಮ, ಕುಬೇರ ಮೊದಲಾದ ಎಲ್ಲಾ ದಿಕ್ಪಾಲಕರು, ದೇವತೆಗಳು, ಘನ ವಿದ್ವಾಂಸರು ಹಾಗೂ ಮಹಾನ್ ಕವಿಗಳು ಸಹ ನಿನ್ನ ಗುಣಗಳನ್ನು ಮೆಚ್ಚಿ ವರ್ಣಿಸುವರು. ಹೇ ಹನುಮಂತನೇ, ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ರಾಜ್ಯವನ್ನು ಕಳೆದುಕೊಂಡು ಗಿರಿ ಶಿಖರಗಳಲ್ಲಿ ವಾಸಿಸುತ್ತಿದ್ದ ಸುಗ್ರೀವನಿಗೆ ಶ್ರೀರಾಮನೊಡನೆ ಮಧುರ ಮಿಲನ ಮಾಡಿಸಿ ಅವನಿಗೆ ಪುನಃ ರಾಜ್ಯವನ್ನು ಕೊಡಿಸಿ ಮಹದುಪಕಾರ ಮಾಡಿದ ಪವನಕುಮಾರನೇ, ನಿನಗೆ ನಮ್ಮ ನಮನಗಳು. ತುಮ್ಹರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬ್ ಜಗ ಜಾನ ಜುಗ ಸಹಸ್ರ ಜೋಜನ ಪರ ಭಾನೋ ಲೀಲ್ಯೋತಾಹಿ ಮಧುರ ಫಲ ಜಾನೋ. ನಿನ್ನ ಹಿತೋಪದೇಶಗಳನ್ನು ಮೆಚ್ಚಿ ವಿಭೀಷಣನು ಅದರಂತೆ ನಡೆದುಕೊಂಡು ಶ್ರೀರಾಮನಲ್ಲಿ ಶರಣಾದನು. ತತ್ಪರಿಣಾಮವಾಗಿ ಬಳಿಕ ವಿಭೀಷಣನು ಲಂಕಾಧಿಪತಿಯಾದ್ದನ್ನು ಜಗತ್ತೆಲ್ಲಾ ಬಲ್ಲದು. ಆಕಾಶದಲ್ಲಿ ಕಂಡ ಹೊಂಬಣ್ಣದ ರವಿಯನ್ನು ಮಧುರವಾದ ಹಣ್ಣೆಂದು ತಿಳಿದು ಸಾವಿರಾರು ಯೋಜನ ದೂರ ಅಂತರಿಕ್ಷಕ್ಕೆ ಲೀಲಾಜಾಲವಾಗಿ ಹಾರಿದ ಮಹಾಧೀರ ಹನುಮಾನ್, ನಿನಗೆ ಶರಣು. ಪ್ರಭು ಮುದ್ರಿಕಾ ಮೇಲಿ ಮುಖ ಮಾಹಿ ಜಲಧಿಲಾಂಘಿ ಗಯೆ ಅಚರ ಜನಾಹಿ ದುರ್ಗಮ ಕಾಜ ಜಗತ್ ಕೆ ಜೇತೆ ಸುಗಮಾನುಗ್ರಹ ತುಮ್ಹರೇ ತೇತೆ. ಪ್ರಭು ಶ್ರೀರಾಮನಿತ್ತ ಪವಿತ್ರವಾದ ಮುದ್ರಿಕೆಯನ್ನು ಬಾಯಲ್ಲಿಟ್ಟುಕೊಂಡು ಸಮುದ್ರವನ್ನು ಅನಾಯಾಸವಾಗಿ ಹಾರಿ ದಾಟಿದಂತಹ ಮಹಾವೀರನಾದ ನಿನಗೆ ಅದು ಆಶ್ಚರ್ಯವೇನಲ್ಲ. ಜಗತ್ತಿನಲ್ಲಿ ಎಷ್ಟೋ ಕಠಿಣ ಕಾರ್ಯಗಳಿದ್ದರೂ ಅವು ನಿನ್ನ ಅನುಗ್ರಹದಿಂದ ನಿನ್ನ ಭಕ್ತರಿಗೆ ಅಷ್ಟೇ ಸುಲಭ ಸಾಧ್ಯವಾಗುತ್ತದೆ. ಓ ಮಾರುತಾತ್ಮಜನೇ, ನಿನಗೆ ಅನಂತ ವಂದನೆಗಳು. ರಾಮ ದುವಾರೆ ತುಮ ರಖವಾರೆ ಹೋತ ನ ಆಜ್ಞಾ ಬಿನು ಪೈಸಾರೆ ಸಬ್ ಸುಖ ಲಹೆ ತುಮಾರಿ ಸರನಾ ತುಮ ರಕ್ಷಕ ಕಾಹು ಕೋ ಡರನಾ. ಹೇ ರಾಮದೂತ, ನಿನ್ನ ಅನುಗ್ರಹವಿಲ್ಲದೆ ಯಾರಿಗೂ ಪ್ರಭು ಶ್ರೀರಾಮಚಂದ್ರನ ದರ್ಶನ ಭಾಗ್ಯ ಲಭಿಸದು. ಏಕೆಂದರೆ ನೀನು ರಾಮಚಂದ್ರನ ಮೂರ್ತಿಗೆ ಅತ್ಯಂತ ಪ್ರೀತಿಪಾತ್ರನಾಗಿರುವೆ. ನಿನ್ನಲ್ಲಿ ಶರಣಾಗತರಾದ ಭಕ್ತರಿಗೆ ಎಲ್ಲಾ ದಿವ್ಯ ಸುಖ ಸಂಪತ್ತುಗಳೂ ಪ್ರಾಪ್ತಿಯಾಗುತ್ತವೆ. ನೀನು ರಕ್ಷಕನಾಗಿರುವಾಗ ನಮಗೇಕೆ ಜನನ ಮರಣರೂಪಿ ಭವರೋಗದ ಭಯ? ಓ ಶರಣಾಗತ ರಕ್ಷಕ ಹನುಮ, ನಿನಗೆ ವಂದನೆಗಳು. ಆಪನ ತೇಜ ಸಂಹಾರೋ ಆಪೆ ತೀನೋ ಲೋಕ ಹಾಂಕತೆ ಕಾಪೆ ಭೂತ ಪಿಸಾಚ ನಿಕಟ ನಹಿ ಆವೆ ಮಹಾವೀರ ಜಬ ನಾಮ ಸುನಾವೆ. ನಿನ್ನ ಈ ಪರಮ ತೇಜಸ್ಸಿಗೆ ನೀನೇ ಸಾಟಿಯಲ್ಲದೆ ಬೇರೆ ಯಾರೂ ಇಲ್ಲ. ನೀನು ಹೂಂಕರಿಸಿದರೆ ಮೂರು ಲೋಕಗಳೂ ನಡುಗಿ ತತ್ತರಿಸಿ ಹೋಗುವು. ಎಲೈ ಮಹಾವೀರ, ನಿನ್ನ ನಾಮಸ್ಮರಣೆಯಿಂದ ಭೂತ ಪಿಶಾಚಾದಿ ದುಷ್ಟರು
ಹತ್ತಿರಕ್ಕೂ ಸುಳಿಯಲಾರವು. ಎಲೈ ಪ್ರತಾಪಶಾಲಿಯೇ, ನಿನಗೆ ವಂದನೆಗಳು. ನಾಸೈ ರೋಗ ಹರೇ ಸಬ್ ಪೀರ ಜಪತ ನಿರಂತರ ಹನುಮತ ಬೀರ ಸಂಕಟ ತೇ ಹನುಮಾನ ಛುಡಾವೆ ಮನ ಕ್ರಮ ಬಚನ ಧ್ಯಾನ ಜೋಲಾವೆ. ಓ ವೀರ ಹನುಮಂತ, ನಿರಂತರ ನಿನ್ನ ನಾಮವನ್ನು ಜಪಿಸುವುದರಿಂದ ಜನನ ಮರಣಾದಿ ಭವ ರೋಗಗಳನ್ನೆಲ್ಲಾ ನಾಶವಾಗಿ ಹೋಗುತ್ತವೆ ಮತ್ತು ಕಷ್ಟ ಕಾರ್ಪಣ್ಯಗಳೆಲ್ಲವೂ ತೊಲಗಿ ಹೋಗುತ್ತವೆ. ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಸಬ್ ಪರ ರಾಮ ತಪಸ್ವಿ ರಾಜ ತಿನ್ಕೆ ಕಾಜ ಸಕಲ ತುಮ ಸಾಜ ಔರ ಮನೋರಥ ಜೋ ಕೊಯಿಲಾವೆ ಸೋಯಿ ಅಮಿತ ಜೀವನ ಫಲ ಪಾವೆ. ಸಾರ್ವಭೌಮನಾದ ಶ್ರೀರಾಮಚಂದ್ರ ತಪೋಧನನು, ರಾಜರಾಜೇಶ್ವರನಾದ ಆತನ ಸಕಲ ಕಾರ್ಯಗಳಲ್ಲಿ ಭಾಗಿಯಾಗಿ ಅವುಗಳನ್ನು ಸಫಲಗೊಳಿಸಿದ ಶ್ರೀರಾಮನ ಬಂಟನಾದ ಹನುಮಂತನೇ ನಿನಗೆ ಶರಣು. ಭಕ್ತರ ಮನೋರಥವನ್ನು ಈಡೇರಿಸುತ್ತಾ ಅವರಿಗೆ ಪರಮಾತ್ಮನ ಪ್ರಾಪ್ತಿರೂಪಿ ಫಲವನ್ನು ದಯಪಾಲಿಸುವ ದಯಾಳುವೆ, ನಿನಗೆ ವಂದನೆಗಳು. ಚಾರೋ ಜುಗ ಪರ ತಾಪ ತುಮಾರ ಹೈ ಪರ ಸಿದ್ಧ ಜಗತ ಉಜಿಯಾರ ಸಾಧು ಸಂತಕೆ ತುಮ ರಖವಾರೆ ಅಸುರನಿ ಕಂದನ ರಾಮ ದುಲಾರೆ. ನಾಲ್ಕು ಯುಗಗಳಲ್ಲಿಯೂ ನಿನ್ನ ಪ್ರತಾಪವೇ ಜನನಿತವಾಗಿದೆ. ನಿನ್ನ ಭಕ್ತಿರೂಪಿ ತೇಜಸ್ಸು ಜಗತ್ತಿನಲ್ಲಿ ಎಲ್ಲೆಲ್ಲೆಯೂ ಪ್ರಕಾಶಿಸುತ್ತಾ ಪ್ರಸಿದ್ಧಿ ಪಡೆದಿದೆ. ನೀನು ಸಾಧು ಸಂತರಾದಿ ಸತ್ಪುರುಷರನ್ನು ರಕ್ಷಿಸುವವನು, ಅಸುರರಾದಿ ದುಷ್ಟರನ್ನು ಸಂಹಾರ ಮಾಡುವವನು. ಈ ನಿನ್ನ ಶಿಷ್ಟ ರಕ್ಷಕ ಮತ್ತು ದುಷ್ಟ ಶಿಕ್ಷಕ ಕಾರ್ಯಗಳಿಂದ ಶ್ರೀರಾಮಚಂದ್ರನು ನಿನ್ನನ್ನು ಬಹಳ ಮೆಚ್ಚಿಕೊಂಡು ಪ್ರೀತಿಸುತ್ತಾನೆ. ಅಷ್ಟಸಿದ್ಧಿ ನವನಿಧಿ ಕೇ ದಾತ ಅಸಬರ್ ದೀನ ಜಾನಕಿ ಮಾತ ರಾಮ ರಸಾಯನ ತುಮ್ಹರೇ ಪಾಸ ಸದಾರ ಹೋ ರಘುಪತಿ ಕೇ ದಾಸ. ಜಾನಕಿ ಮಾತೆಯ ಹರಕೆಯಿಂದ ನೀನು ನಿನ್ನ ಭಕ್ತರಿಗೆ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಮತ್ತು ನವನಿಧಿಗಳನ್ನೂ ಕೊಡಬಲ್ಲವನಾಗಿರುವೆ, ಹಾಗೆ ವರಪ್ರಸಾದವನ್ನೂ ನೀಡುತ್ತಿರುವೆ. ನೀನು ರಾಮನಾಮರೂಪಿ ರಸಾಮೃತವನ್ನು ಪಾನ ಮಾಡುತ್ತಿರುವೆ, ಎಂದೆಂದೂ ರಘುಪತಿಯ ಸನ್ನಿಧಿಯಲ್ಲಿರುವೆ. ಓ ಆಂಜನೇಯನೇ, ನಿನಗೆ ದಂಡವತ್ ಪ್ರಣಾಮಗಳು. ತುಮ್ಹರೇ ಭಜನ ರಾಮ ಕೋ ಪಾವೆ ಜನ್ಮ ಜನ್ಮಕ್ಕೆ ದುಃಖ ಬಿಸರಾವೆ ಅಂತಕಾಲ ರಘುಬರಪುರ ಜಾಯಿ ಜಹಾ ಜನ್ಮಿ ಹರಿ ಭಕ್ತ ಕಹಾಯಿ. ನಿನ್ನ ಪಾವನ ನಾಮವನ್ನು ಭಜಿಸುವವರಿಗೆ ಪ್ರಭು ಶ್ರೀರಾಮಚಂದ್ರನ ದರ್ಶನ ಲಾಭ ಉಂಟಾಗುವುದು. ಜನ್ಮ ಜನ್ಮಾಂತರಗಳ ಪಾಪ ನಾಶವಾಗುವುದಲ್ಲದೆ ಪುನರ್ಜನ್ಮ ಕೂಡ ಇಲ್ಲದಂತಾಗುವುದು. ಎಲೆ ಶ್ರೀರಾಮದೂತನೇ, ನಿನಗೆ ವಂದನೆ. ಗಾಢವಾದ ಭಕ್ತಿಯುಳ್ಳ ನಿನ್ನ ಭಕ್ತರು ಮರಣಾನಂತರ ಭಗವಾನ್ ಶ್ರೀರಾಮನ ಪರಮಪದವನ್ನು ಪಡೆಯುತ್ತಾರೆ. ಇಲ್ಲಿ ಬದುಕಿರುವವರೆಗೂ ಅವನು ಭಗವಂತನ ಭಕ್ತನೆಂದು ಜನ ಆತನಿಂದ ಪ್ರಭಾವಿತರಾಗುವರು. ಓ ರಾಮ ಸೇವಕನೇ, ನಿನಗೆ ವಂದನೆ. ಔರ ದೇವತಾ ಚಿತ್ತನ ಧರಯಿ ಹನುಮತ್ ಸೇಯಿ ಸರ್ವ ಸುಖ ಕರಯಿ ಸಂಕಟ ಕಟೆ ಮಿಟೆ ಸಬ್ ಪೀರ ಜೋ ಸುಮಿರೆ ಹನುಮತ ಬಲ ಬೀರ. ಇತರ ದೇವತೆಗಳನ್ನು ಬಿಟ್ಟು ಅನನ್ಯ ಭಾವದಿಂದ ನಿನ್ನನ್ನು ಭಜಿಸುವವರು ಸರ್ವ ವಿಧದ ಸುಖಗಳನ್ನು ಪಡೆಯುತ್ತಾರೆ. ಮಹಾಬಲಶಾಲಿಯಾದ ಹನುಮಂತನೇ, ನಿನ್ನನ್ನು ಭಜಿಸುವ ಭಕ್ತರು ಎಲ್ಲಾ ಸಂಕಟ ಮತ್ತು ಪೀಡೆಗಳಿಂದಲೂ ಪಾರಾಗುವರು. ಎಲೈ ಸಂಕಟಹರನೇ, ನಿನಗೆ ಪ್ರಣಾಮಗಳು. ಜೈ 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 ಹನುಮಾನ ಗೋಸಾಯಿ ಕೃಪಾ ಕರಹು ಗುರು ದೇವಕಿ ನಾಯಿ ಜೋ ಸತ್ ಬಾರ ಪಾಠ ಕರ ಕೋಯಿ ಛೂಟ್ ಹಿ ಬಂದಿ ಮಹಾ ಸುಖ ಹೋಯಿ. ಜಿತೇಂದ್ರಿಯನಾದ ವೀರ ಹನುಮಂತ, ನಿನಗೆ ನಿನ್ನ ಸ್ವಾಮಿಯ ಸೇವಾ ಕಾರ್ಯಗಳಲ್ಲಿ ಜಯ ನಿಶ್ಚಿತ. ಗುರುದೇವನ ರೀತಿಯಲ್ಲಿ ನನ್ನ ಮೇಲೆ ಕೃಪೆ ತೋರಿಸು, ನಿನಗೆ ಸಾವಿರಾರು ಬಾರಿ ಜಯಕಾರ ಮಾಡುವೆನು. ಯಾರು ಈ ಹನುಮನ್ ಚಾಲೀಸವನ್ನು 100 ಬಾರಿ ಪಠಿಸುವರೋ ಅವರು ಸರ್ವವಿಧ ಬಂಧನಗಳಿಂದ ಬಿಡುಗಡೆ ಹೊಂದಿ ಪರಮಾತ್ಮನ ಸಾನ್ನಿಧ್ಯದ ದಿವ್ಯವಾದ ಮಹಾಸುಖವನ್ನು ಅನುಭವಿಸುವರು. ಜೋಯಹು ಪಡೆ ಹನುಮಾನ ಚಾಲೀಸ ಹೋಯ ಸಿದ್ಧಿ ಸಾಖಿ ಗೌರೀಸ ತುಲಸೀದಾಸ ಸದಾ ಹರಿಚೇರ ಕೀಜೇ ನಾಥ ಹೃದಯ ಮಹಡೇರ.
ಈ ಹನುಮಾನ್ ಚಾಲೀಸಾ ಎಂಬ ಹನುಮಂತನ ಸ್ತೋತ್ರವನ್ನು ಪಠಣ ಮಾಡುವವರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ರೂಪಿ ಚಿರಸಿದ್ಧಿಯುಂಟಾಗುವುದು. ಇದಕ್ಕೆ ಗೌರಿಪತಿ ಶಂಕರನೇ ಸಾಕ್ಷಿ. ಎಲೆ ವಾಯುನಂದನ, ನಿನಗೆ ಪದೇ ಪದೇ ನಮಸ್ಕಾರಗಳು. ತುಲಸಿದಾಸರು ಹೇಳುತ್ತಾರೆ, ನಾನು ಎಂದೆಂದೂ ಶ್ರೀಹರಿಯ ದಾಸನು. ಹೇ ನಾಥ, ಪವನಪುತ್ರ, ನೀನು ನನ್ನ ಹೃದಯದಲ್ಲಿ ವಾಸಿಸು. ಆಗ ನನ್ನ ಹೃದಯ ದೇಗುಲದಲ್ಲಿ ಶ್ರೀರಾಮ, ಸೀತಾಮಾತೆ ಹಾಗೂ ಲಕ್ಷ್ಮಣ ಇವರೆಲ್ಲರೂ ಸಹ ವಾಸ ಮಾಡುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಹೇ ರಾಮದಾಸ, ನಿನಗೆ ಅನಂತ ಕೋಟಿ ಸಾಷ್ಟಾಂಗ ವಂದನೆಗಳು. ಪವನತನಯ ಸಂಕಟ ಹರಣ ಮಂಗಲ ಮೂರುತಿ ರೂಪ ರಾಮ್ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ ಸಿಯಾವರ ರಾಮಚಂದ್ರ ಕೀ ಜೈ ಪವನ ಸುತು ಹನುಮಾನ ಕೀ ಜೈ ಉಮಾಪತಿ ಮಹಾದೇವ ಕೀ ಜೈ ಬೋಲೋ ರೇ ಬೋಲೋ ಸಬ್ ಸಂತನ ಕೀ ಜೈ. ಹೇ ಪವನಪುತ್ರ ಹನುಮಾನ್, ನೀನು ಜನನ ಮರಣರೂಪಿ ಭವರೋಗದ ಸಂಕಟದಿಂದ ಪಾರು ಮಾಡುವವನು. ಮಂಗಳ ಮೂರ್ತಿ ಸ್ವರೂಪಿಯೇ ದೇವಾದಿ ದೇವತೆಗಳೊಡೆಯ ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತಾಮಾತೆ ಇವರೆಲ್ಲ ನಿನ್ನ ಹೃದಯದಲ್ಲಿ ನೆಲೆಸಿದ್ದಾರೆ. ನಿನಗೆ ಶರಣು. ಹನುಮಂತನ ಸಹಿತವಾಗಿ ಇವರೆಲ್ಲ ನನ್ನ ಹೃದಯದಲ್ಲಿ ನೆಲೆಸಿ ನನ್ನನ್ನು ಅನುಗ್ರಹಿಸಲಿ. ಹರಿಯೋಂ.